ಟೆಂಪಲ್ ಒಳಗೆ ಹೋಗ್ತಾ ಇದ್ದೀವಿ. ತುಂಬ ಮೆಟ್ಲುಗಳಿದೆ, ಸ್ವಲ್ಪ ನಾವು ರ್ಯಾಲಿಯಲ್ಲಿ ಬಂದು ಮೆಟ್ಲು ಹತ್ತಲೇಬೇಕು. ಅದೇ ತುಂಬ ಮೇಲಿದ್ದಾರೆ ದೇವರು ಇಲ್ಲಿ. ಇದೇ ದೇವಸ್ಥಾನ. ಸೊ ಅಪ್ಪ ಅಮ್ಮ ಅತ್ತೆ ಮಾವ ನಮ್ಮ ಮಗಳು ಎಲ್ಲರೂ ಬರ್ತಾ ಇದ್ದಾರೆ. ಮೆಟ್ಲುಗಳಿದೆ, ಅವ್ರಿಗೆ ಸುಸ್ತಾಗ್ಬಿಡಿದೆ ಅತ್ತೆ ಅತ್ತಿ. ತುಂಬ ಚೆನ್ನಾಗಿದೆ. ಇದೇ ದೇವಸ್ಥಾನ. ನಾನು ಎಷ್ಟಾಗುತ್ತೆ ಎಲ್ಲ ತೋರಿಸ್ತೀನಿ. ದೇವ್ರ ಮುಂದೆ ವಿಡಿಯೋಸ್ ತೆಗಿಯಂಗಿಲ್ಲ ಅದು. ಸೊ ನಾನು ದರ್ಶನ ಮಾಡ್ಸೋಕ್ಕೆ ಆಗಲಿಲ್ಲ. ಇದು ಟೆಂಪಲ್ ಪ್ರಿಮಿಸಸ್ ಅಲ್ಲೇ, ಇಲ್ಲಿ ಕ್ಯಾಮ್ರಾಸ್ ಅಲೋ ಇದೆ. ಫುಲ್ಲು ರೆಡ್ಡಾಗಿ ಕಾಣುತ್ತೆ. ನಾರ್ಮಲಿ ನಾರ್ತ್ ಇಂಡಿಯಾದಲ್ಲಿ ಎಲ್ಲ ದೇವಸ್ಥಾನಗಳು ಹೀಗೆ ಕಾಣುತ್ತೆ. ಇದು ಟೆಂಪಲ್ ಒಳಗೆ ಆರ್ಕಿಟೆಕ್ಚರ್ ವುಡ್ಡಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನನ್ನ ಮಗಳು ಹತ್ತಿ ಬಂದಳು. ಅವಳಿಗೆ ಕ್ಯಾಪ್ ಇಷ್ಟ ಇಲ್ಲ ಅಂತೆ. ಸೊ ಬೆಳಗಿಂದ ಫುಲ್ ಇರಿಟೇಟ್ ಆಗಿದ್ದಾಳೆ. ಕಿತ್ತು ಕಿತ್ತು ಹಾಕ್ತಿದ್ದಾಳೆ. ಎಷ್ಟು ಬೇಡ ಅಂದ್ರೆ ಚಳಿ ಇದೆ ಇಲ್ಲಿ. ಇದು ಹರಕೆದು ನಾನು ಕಟ್ಟಿದೆ. ಯಾರು ಹರಿಸ್ಕೊಂಡು ಕಟ್ಟಿದ್ರೆ ನಡೆಯತ್ತೆ ಅಂತ. ಇಲ್ಲಿ ರೆಡ್ ಗೋಲ್ಡ್ ಕಲರ್ ಕಾಣ್ತಿದೆ. ಚೂರು ಜಾಗ ಇಲ್ಲ ಇಲ್ಲಿ. ಎಕ್ಸಿಟ್ ಆಗ್ತಿದ್ದೀವಿ. ಇಲ್ಲೊಂದು ಸ್ವಲ್ಪ ಮೆಟ್ಲಿದೆ ಇಳಿಯಕ್ಕೆ. ಸ್ಕಿಡ್ ಆಗುತ್ತೆ, ಹುಷಾರಿ ಅವರಿಗೆಲ್ಲ. ಇಲ್ಲಿ ಒಂದು 50 ಅಷ್ಟೇ ಮೆಟ್ಲಿದೆ, ಬಟ್ ಇಳಿಯೋ ತುಂಬ ಈಸಿ ಆಗುತ್ತೆ. ದೇವರನ್ನೆಲ್ಲ ನೋಡಿದ್ವಿ. ಏನು ಸಣ್ಣ ಪುಟ್ಟ ಗುಹೆಗಳ ಥರ ಮಾಡಿದ್ದಾರೆ. ಶಿವರಾತ್ರಿ ಹತ್ರ ಬರ್ತಿದೆ. ಸ್ವಲ್ಪ ಮಾಡ್ತಾ ಇದ್ದಾರೆ. ಇದು ಅನ್ನಪೂರ್ಣೇಶ್ವರಿ ದೇವಿ. ಇದು ಭದ್ರಕಾಳಿ ತಾಯಿ. ನನ್ನ ಮಗಳು ನಮಸ್ತೆ ಮಾಡ್ತಾ ಬರ್ತಾ ಇದ್ದಾಳೆ. ಕಾಲ್ ಬೈರ ಇದು ಆಂಜನೇಯ ಮಂತ್ರ. ಇಲ್ಲಿ ಮೆಟ್ಲಿ ಹತ್ತಿ ಇಳಿರೋಗ ಸುಸ್ತಾದ್ರೆ ಅಲ್ಲಲ್ಲೇ ಸೀಟ್ಸ್ ಹಾಕಿದ್ದಾರೆ, ಕೂತ್ಕೋಬೋದು. ಚೇರ್ ಅರೇಂಜ್ಮೆಂಟ್ಸ್ ಎಲ್ಲ ಇಲ್ಲಿ ಅಚ್ಚೆ ಹಾಕ್ತಿದ್ರು. ಓಮ್ ಅಂತ ಹಾಕಿದ್ದಾರೆ ಹಣೆ ಮೇಲೆ.